ಚಾಮರಾಜನಗರ ಆಕ್ಸಿಜನ್ ದುರಂತ ಪ್ರಕರಣ, ಇದನ್ನ ಯಾರು ಕೂಡ ಮರೆಯಲಿಕ್ಕೆ ಸಾಧ್ಯವೇ ಇಲ್ಲ. ಮತ್ತೆ ಈಗ ಈ ಪ್ರಕರಣಕ್ಕೆ ಮರು ಜೀವವನ್ನ ಕೊಡ್ತಾ ಇದ್ದಾರೆ. ಮರು ತನಿಖೆಗೆ ಮುಂದಾಗಿದೆ ಸರ್ಕಾರ. ಸರ್ಕಾರ ತನಿಖೆಗೆ ಕೆಲವರನ್ನ ನೇಮಕ ಕೂಡ ಮಾಡಿತ್ತು ಈ ಹಿಂದೆ, ಆದ್ರೆ ಆ ತನಿಖೆಯನ್ನು ಕೂಡ ಪೂರ್ಣಗೊಂಡಿಲ್ಲ. ಹೀಗಾಗಿ ಮರು ತನಿಖೆ ಮಾಡ್ತೀವಿ ಅಂತ ದಿನೇಶ್ ಗುಂಡೂರಾವ್ ಅವರು ಹೇಳಿದ್ದಾರೆ. ಆಕ್ಸಿಜನ್ ಸಿಗದೆ 30ಕ್ಕೂ ಹೆಚ್ಚು ಮಂದಿ ಮೃತಪಟ್ಟಿದ್ರು. ಅದಕ್ಕೆ ಕಾರಣ ಯಾರು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿವರೆಗೂ ಕೂಡ ಯಾರಿಗೂ ಶಿಕ್ಷೆ ಆಗ್ಲಿಲ್ಲ. ಅದು ಹೊಣೆ ಯಾರು ಕೂಡ ಒತ್ಕೊಳ್ಳೂ ಇಲ್ಲ. ಈಗ ಅದಕ್ಕೆ ಮರು ಜೀವವನ್ನ ಕೊಡ್ತಾ ಇದ್ದಾರೆ. ಈಗ ನಾವು ಅದಕ್ಕೆ ಇನ್ನೊಂದು ಎನ್ಕ್ವೈರಿ ಮಾಡೋದಕ್ಕೆ ನಾನು ಗೌರ್ಮೆಂಟ್ಗೆ ಬರೆದಿದ್ದೀನಿ. ಯಾಕಂದರೆ ಡಿ ಪಿ ಆರ್ ಇಂದನೇ, ಯಾಕಂದರೆ ನಮ್ಮ ಇಲಾಖೆ, ನಮ್ಮ ಇಲಾಖೆನೂ ಸೇರಿದೆ, ಅದರಲ್ಲಿ ಮೆಡಿಕಲ್ ಎಜುಕೇಷನ್ ಡಿಪಾರ್ಟ್ಮೆಂಟು ಸೇರಿದೆ, ಆಯಿತಾ. ಅದರಿಂದ ನಮ್ಮ ಎರಡು ಇಲಾಖೆ ಇರೋದ್ರಿಂದ ಸರ್ಕಾರ ಮಟ್ಟದಲ್ಲಿ, ಯಾಕಂದರೆ ಹಿಂದಿನ ತನಿಖೆ ಸರಿಯಾಗಿ ಆಗಿಲ್ಲ ಮತ್ತು ನನಗನ್ಸುತ್ತೆ ಅದು ಸರಿಯಾದ ತಪ್ಪಿತಸ್ಥ ಕ್ರಮ ತಗೊಳ್ಳೋದಕ್ಕೆ ಆ ಎನ್ಕ್ವೈರಿಲಿ ಏನು ಅದೊಂದು ಮಾಡಿದ್ರು ಅದು ಸರಿಯಾಗಿ ನಡೆದಿಲ್ಲ. ಅದಕ್ಕೆ ಇನ್ನೊಂದು ಎನ್ಕ್ವೈರಿಯನ್ನು ಸರ್ಕಾರ ಮಟ್ಟದಲ್ಲಿ ಮಾಡೋದಕ್ಕೆ ನಾನು ಈಗಾಗಲೇ ಕಳಿಸಿದ್ದೀನಿ. ಅದು ಗೌರ್ಮೆಂಟ್ ಲೆವೆಲಲ್ಲಿ ಅವರು, ಯಾಕಂದರೆ ಇದು ಜಂಟಿ ಎರಡು ಇಲಾಖೆಗಳು ಸೇರಿರೋದ್ರಿಂದ ಅವರೇ ಅಲ್ಲಿಂದ ಡಿ ಪಿ ಆರಿಂದನೇ ಒಂದು ಎನ್ಕ್ವೈರಿ ಮಾಡಿಸಿದ್ರೆ ಒಳ್ಳೇದಾಗುತ್ತೆ ಅಂತ ನಾನು ಈಗ ಕಳಿಸ್ಕೊಟ್ಟಿದ್ದೀನಿ. ಟೀಮ್ ಏನಾದರೂ ರಚನೆ ಮಾಡ್ತಾರೆ, ಅವರಲ್ಲಿ ರಚನೆ ಮಾಡ್ಕೊಳ್ತಾರೆ, ಟೆಕ್ನಿಕಲ್ ಟೀಮು ಎಲ್ಲ ರಚನೆ ಮಾಡ್ಕೊಂಡು ಅವ್ರು ಎನ್ಕ್ವೈರಿ ಮಾಡಿಸ್ತಾರೆ.